ಸೊ ಆಬ್ವಿಯಸ್ಲಿ, ಯಾಕಂದರೆ ನೋಡಿ ಕೆಲಸಗಳು ಮಾತಾಡಬೇಕು ಅಂತ ಹೇಳ್ತಾರೆ ದೊಡ್ಡವರು. ಯಾಕಂದರೆ ನಾವು ಮಾಡುವಂತಹ ಕೆಲಸ ನಮ್ಮ ಬದುಕಿಗೆ ಅಲ್ಲದೇನೆ ಬೇರೆಯವ್ರ ಬದುಕಿಗೂ ಸಹ, ನಮ್ಮ ನಾಡು ನೋಡಿ ನಾವು ಬದುಕ್ತಾ ಇರತಕ್ಕಂತಹ ನಮ್ಮ ನೆಲ ಜಲಕ್ಕೆ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಕೊಡುಗೆ ಅಂತ ಅನ್ನಿಸ್ದಾಗ ಅದಕ್ಕಿಂತ ಶ್ರೇಷ್ಠವಾದ ಜೀವನ ಇನ್ನೊಂದಿಲ್ಲ. ಅದಕ್ಕೆ ಭಾಳ ದೊಡ್ಡವ್ರು ಹೇಳಿದ್ದಾರೆ, ನಿನಗೆ ದೇಶ ಏನು ಕೊಡ್ದು ಅನ್ನೋದಕ್ಕಿಂತ ನೀನೇನೇ ಆ ದೇಶ ಕೊಟ್ಟಿದ್ದೀ, ಅದು ಭಾಳ ಮುಖ್ಯ ಅಲ್ವಾ. ಸೊ ಈ ಕನ್ನಡ ಹೋರಾಟ ಈ ಒಂದು ಹಾದಿಗೆ ಬರೋಕ್ಕೂ ಮುಂಚೆ ಬೇರೆ ಏನಾದರೂ ಕೆಲಸ ಮಾಡ್ತಾ ಇದ್ರ ಬದುಕಿಗೆ ಏನು ಮಾಡ್ಕೊಂಡಿದ್ರಿ ಮುಂಚೆ? ಮುಂಚೆ ಬದುಕಿಗಾಗಿ ನಾನು ಒಂದು ಖಾಸಗಿ ವಾಹಿನಿಯಲ್ಲಿ ಕೆಲಸ ಮಾಡ್ತಿದ್ದೆ. ಓಕೆ, ಖಾಸಗಿ ವಾಹಿನಿಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ, ಯಾಕಂದರೆ ಹೆಸರು ಹೇಳೋದು ಬೇಡ. ಸೊ ಖಾಸಗಿ ವಾಹಿನಿಯಲ್ಲಿ ಒಳ್ಳೆಯ ಸಂಬಳ ಆಯಿತು ನನಗೆ. ಸೊ ಜೊತೆಗೆ ಬಂದು ನಂದು ವೈಯಕ್ತಿಕವಾದಂಥ ಒಂದಷ್ಟು ಈವೆಂಟ್ ಮ್ಯಾನೇಜ್ಮೆಂಟ್ ಎಲ್ಲ ಆಯಿತು, ಬಟ್ ಈಗಲೂ ಇದೆ ಈವೆಂಟ್ ಮ್ಯಾನೇಜ್ಮೆಂಟ್ ಎಲ್ಲ ಇದೆ ಎಲ್ಲ ಮಾಡ್ತಾ ಇರಬೇಕಾದ್ರೆ. ಅದರ ಜೊತೆಗೆ ನನ್ನ ಕನ್ನಡ ಕೆಲಸ ಇದು ಪ್ರತ್ಯೇಕ, ನನ್ನ ಜೀವನ ನಂದು ಇದ್ದೇ ಇರ್ತದೆ, ಬಟ್ ಕನ್ನಡ ಕೆಲಸ ಏನಿದೆ ಇದಂತೂ ಇದು ನನ್ನ ಜವಾಬ್ದಾರಿ. ಇದು ಏನೋ ನಾನು ಸುಮ್ಮನೆ ತಮಾಷೆಗೆ ತಗೊಂಡು ಏನೋ ಎಲ್ಲರೂ ಮಾಡ್ತಾಯಿದ್ದಾರೆ ಏನೋ ಬಂದ್ಬಿಟ್ಟು ನಾನು ಒಂದಷ್ಟು ದಿನ ಮುಖ ತೋರಿಸ್ಕೊಂಡು ಅದಲ್ಲ, ಇದು ಪ್ರತಿಯೊಬ್ಬ ಕನ್ನಡಿಗನಿಗೆ ಇರಬೇಕಾದ ಜವಾಬ್ದಾರಿ. ತನ್ನ ನೆಲದಲ್ಲಿ ತನ್ನ ರಾಜ್ಯದಲ್ಲಿ ಬದುಕ್ತಾ ಇರತಕ್ಕಂಥ ಪ್ರತಿಯೊಬ್ಬನಿಗೂ ಎಲ್ಲರೂ ಒಂದು ಈಗ ಉದಾಹರಣೆಗೆ ನಾನು ಹೇಳ್ತೀನಿ, ನಮ್ಮ ಮನೆಯಲ್ಲೇ ಯಾರಿಗಾದರೂ ತೊಂದರೆ ಆಯಿತು, ನಮ್ಮ ತಾಯಿಗೆ ತೊಂದರೆ ಆಯಿತು, ನಮ್ಮ ತಂದೆಗೆ ತೊಂದರೆ ಆಯಿತು ಅಂತಂದಾಗ ಮಕ್ಕಳಾಗಿ ನಾವು ಅಯ್ಯೋ ಬಿಡಪ್ಪ ಏನಾದರೂ ಆಗಲಿ ಅಂತಂದ ಕೂತ್ಕೊಳ್ಳಲ್ಲ ನಾವು. ಏನಾದರೂ ಆದಾಗ ನಾವು ಅದಕ್ಕೆ ಸ್ಪಂದಿಸ್ತೀವಿ ಮತ್ತು ಅದು ವಿರುದ್ಧವಾಗಿ ನಿಂತ್ಕೊಂಡು ಅವ್ರಿಗೆ ನ್ಯಾಯ ಕೊಡಿಸೋದಕ್ಕೆ ಹೋರಾಡ್ತೀವಿ. ಅದೇ ರೀತಿ ರಕ್ತ ಸಂಬಂಧ ಅದು, ಅದೇ ರೀತಿ ಇದು ನಮ್ಮ ತಾಯಿನೇ ಅಲ್ವಾ. ಈ ನಮ್ಮ ತಾಯಿಗೆ ಅನ್ಯಾಯ ಆಗ್ತಾ ಇದೆ ಅಂದಾಗ ಮಕ್ಕಳಾಗಿ ನಾವೇನೂ ಸಹ ಮಾಡದೆ ಹೋದರೆ ಇನ್ನು ಏನು ಹುಟ್ಟಿ ಪ್ರಯೋಜನ? ತಾಯಿನೇ ಕಾಪಾಡೋಕ್ಕೆ ಆಗಲಿಲ್ಲ ನಮ್ಮ ಕೈಲಿ ಅಂದರೆ ಇನ್ನು ಹುಟ್ಟೇನ್ರಿ ಪ್ರಯೋಜನ? ಇದು ಕೆಲಸ ಅಲ್ಲ, ಅಥವಾ ಕನ್ನಡ ಕೆಲಸ ಅನ್ನೋದು ಹೋರಾಟ ಅಲ್ಲ, ಪ್ರತಿಯೊಬ್ಬರ ಕರ್ತವ್ಯ ಜವಾಬ್ದಾರಿ. ಇದರ ಸಾಕಷ್ಟು ಜನ ತಗೊಂಡಿದ್ದಾರೆ, ಅದರಲ್ಲಿ ನಾನು ಒಬ್ಬ. ಯಾಕಂದರೆ ಇಲ್ಲ ಇದು ನಾನು ಒಪ್ಪೋದಿಲ್ಲ, ಯಾಕಂದರೆ ತುಂಬ ಜನ ತಗೊಂಡಿದ್ದಾರೆ, ಬಟ್ ರೀತಿಗಳು ಬೇರೆ, ಅದು ನಮಗೆ ಗೋಚರ ಅನಿಸುತ್ತೆ. ಈಗ ನೀವು ಹೋರಾಟಗಾರರಾಗಿ ನಿಮ್ಮ ಕೆಲಸವನ್ನು ನೀವು ಮಾಡ್ತೀರಾ, ಬಟ್ ಆಚೆ ಜಗತ್ತು ಅದನ್ನು ಸ್ವೀಕರಿಸುವಂತಹ ರೀತಿ ಬೇರೆ, ಅದನ್ನು ಆಹ್ವಾನಿಸುವಂತಹ ರೀತಿ ಬೇರೆ. ನಿಮ್ಮ ಕೆಲಸವನ್ನು ತುಂಬ ಜನ ಅಂದ್ಕೊಳ್ತಾರೆ, ಏ ಇವ್ರಿಗೆ ನೋಡಿ ಈ ಬದುಕಿಗೆ ದುಡ್ಡಿಲ್ಲದೇ ಯಾರು ಏನು ಮಾಡಲ್ಲ ಅನ್ನೋದು ಒಂದು ಮನಸ್ಥಿತಿ ಇದ್ದೇ ಇದೆ ಅಲ್ವಾ. ಎಲ್ಲರೂ ಮಾಡೋ ದುಡ್ಡಿಗೋಸ್ಕರ ಈ ಕನ್ನಡ ಹೋರಾಟಗಾರರು ಎಲ್ಲರೂ ದುಡ್ಡು ತಿನ್ನೋ ಮಾಡುವಂಥವ್ರು, ಈ ಒಂದು ಹೇಳಿಕೆಗಳು ನೀವು ಓಡಾಡ್ತಾನೆ ಇರ್ತವೆ. ನೀವು ಹೊಸ್ತ ಕರ್ನಾಟಕಕ್ಕೆ ನೀವು ಒಬ್ಬರೇ ಹೋರಾಡಿ ಕಾವೇರಿ ಕರ್ಕೊಂಬನ್ನಿ, ನಿಮಗೆ ಮತ್ತೆ ಮಾತು ಬಂದೇ ಬರ್ತವೆ. ಸೊ ಈ ಮಾತುಗಳಿಗೆ ನೀವು ಹೇಗೆ ಉತ್ತರ ಕೊಡ್ತೀರಾ? ನೋಡಿ ಏನಾಗ್ತಾ ಇದೆ ಅಂತಂದರೆ, ನಾನು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ಈ ಮಾತಲ್ಲಿ ಭಾಳ ಅರ್ಥ ಇದೆ. ನೀವು ಯಾವುದೇ ಕ್ಷೇತ್ರ ತಗೊಳ್ಳಿ, ಕನ್ನಡ ಹೋರಾಟ ಅಷ್ಟೇ ಅಲ್ಲ, ನೀವು ಜಗತ್ತಿನ ಯಾವುದೇ ಕ್ಷೇತ್ರಗಳನ್ನು ತೆಗೆದುಕೊಂಡ್ರು 90% ನಿಮಗೆ ಸಕಾರಾತ್ಮಕವಾದಂಥ ಸ್ಪಂದನೆ ಜನರಿಂದ ಇದ್ದರೂ ಜನ ನಿಮ್ಮನ್ನು ನಕಾರಾತ್ಮಕವಾಗಿ ಕನಿಷ್ಠ 10% ನೋಡ್ತಾರೆ. ಇದು ಕೇವಲ ಕನ್ನಡ ಕೆಲಸಕ್ಕಷ್ಟೇ ಅಲ್ಲ, ಸೀಮಿತ ಜಗತ್ತಿನ ಯಾವುದೇ ಕ್ಷೇತ್ರ ನೀವು ಎಲ್ಲೇ ಹೋಗಿ ಏನೇ ಮಾಡಿದ್ರೂ ಜನ ಮೊದಲು ಅನುಮಾನಿಸ್ತಾರೆ, ಮೊದಲು ಅವಹೇಳನ ಮಾಡ್ತಾರೆ. ಅವ್ರಿಗೆ ಯಾವಾಗ ಅದು ಸತ್ಯ ಅಂತ ಅನ್ನಿಸುತ್ತೆ ಆವಾಗಲೇ ಅವ್ರು ಒಪ್ಕೊಳ್ಳೋದು. ಆದರೆ ಸತ್ಯ ಅಂತ ಅನ್ಸೋದು ಎಲ್ರಿಗೂ ಒಂದಷ್ಟು ದಿನ, ಒಬ್ಬರಿಗೆ ಮೊದಲನೇ ತಿಂಗಳಲ್ಲೇ ಸತ್ಯ ಅಂತ ಅನಿಸ್ಬೋದು, ಕೆಲವ್ರಿಗೆ ಒಂದು 5 ತಿಂಗಳು ಬಿಟ್ಟು ಅನಿಸ್ಬೋದು, ಕೆಲವ್ರಿಗೆ 10 ತಿಂಗಳು ಬಿಟ್ಟು ಅನಿಸ್ಬೋದು, ಕೆಲವ್ರಿಗೆ 1 ವರ್ಷ ಬಿಟ್ಟು ಅನಿಸ್ಬೋದು. ಈ ರೀತಿ ಎಲ್ಲರನ್ನು ತಲುಪೋದಕ್ಕೆ ಸ್ವಲ್ಪ ಸಮಯ ಬೇಕು ನಮಗೆ, 5 ವರ್ಷನೋ 10 ವರ್ಷನೋ ಬೇಕು. ಅಷ್ಟರೊಳಗಡೆ ಬೈದಾಡ್ಕೊಳ್ತಾ ಇರ್ತಕ್ಕಂಥವ್ರು ಏನು ಬೇಕೋ ಅಂದ್ಕೊಳ್ಳಿ, ಅದು ಇದು ಏನು ಬೇಕಾದ್ರೂ ಅಂದ್ಕೊಳ್ಳಿ, ಕಟ್ಟ ಕಡೆಯ ವ್ಯಕ್ತಿಗೂ ನಾನು ಮಾಡ್ತಾ ಇರೋ ಸತ್ಯ ಅಂತ ತಲುಪಿಸ್ಬೇಕು ಅನ್ನೋದು ನನ್ನ ಉದ್ದೇಶ, ಅದನ್ನು ತಲುಪಿಸೇ ತಲುಪಿಸ್ತೀನಿ. ಉದಾಹರಣೆ ಹೇಳ್ತೀನಿ ಕೇಳಿ, ನೀವು 100 ಕೋಟಿನೋ ಅಥವಾ 50 ಕೋಟಿನೋ ಖರ್ಚು ಮಾಡಿ ಒಂದು ದೊಡ್ಡ ಬಂಗಲೆ ಕಟ್ಟಿ, ನೀವು ಒಂದೊಳ್ಳೆ ಮನೆ ಕಟ್ಟಿ, ಒಂದೊಳ್ಳೆ ವಿಲ್ಲನೋ ಬಂಗ್ಲೆನೋ ಕಟ್ಟಿ, ನೀವು 50 ಕೋಟಿ ಖರ್ಚು ಮಾಡಿ ಒಂದು ಮನೆ ಕಟ್ಟಿ, ಅದರಲ್ಲಿ ಒಂದು ಟಾಯ್ಲೆಟ್ ಇಲ್ಲ ಅಂದರೆ ಆ ಮನೆಯೇ ವೇಸ್ಟ್. ಒಪ್ಕೋತೀರಾ? ಆಯಿತಾ? ನೀವೆಷ್ಟೇ ಕೋಟಿ ಮನೆ, ಹಾಗೆ ನಾವು ಮಾಡೋ ಒಳ್ಳೆ ಕೆಲಸದಲ್ಲಿ ಕೆಲವರು ನೆಗೆಟಿವ್ ಮಾತಾಡೋರು ಇಲ್ಲ ಅಂದರೆ ನಾವು ಕೆಲಸ ಮಾಡಿನೇ ವೇಸ್ಟ್, ಅಂದರೆ ನಾವು ಕೆಲಸ ಮಾಡಿದ್ದು ನಿರುಪಯುಕ್ತ. ಹಾಗಾಗಿ ಅವರು ಇರಬೇಕು, ಅವ್ರು ನಮ್ಮ ಎಚ್ಚರಿಸೋಕ್ಕೆ. ನಾವು ನಮ್ಮ ಕೆಲಸ ನಾವು ಮಾಡ್ತಾ ಸಾಗೋಣ, ಮಾತಾಡೋರು ಮಾತಾಡ್ತಾನೆ ಇರಲಿ, ಅವ್ರ ಕೆಲಸನೇ ಅದು. ಇವ್ರು ಹೇಳ್ತಾ ಇರೋದು ನಿಂದ ಕರೀರಬೇಕಯ್ಯ ಹಂದಿ, ಹಾಗೆ ಅವ್ರಿದ್ದಾಗ ನಿಮ್ಗೊಂದು ಛಲ ಅನ್ನೋದು ಬರುತ್ತೆ. ನೀವೆಲ್ಲೋ ಎಡುವುದಾಗ್ಲೂ ಸಹ ಏ ತಡಿಯಪ್ಪ ಅವ್ರು ಇದಾರೆ ಯಾಕೆ ಬೇಕು ಅನ್ನೋ ಒಂದು ಎಚ್ಚರ ನಮಗೆ ಬರುತ್ತೆ. ಆ್ಯಂಡ್ ಭಾಳ ಮುಖ್ಯವಾಗಿ ಅವರು ಹೇಳಿದ್ದು, ನೀವು ಯಾವುದೇ ಕ್ಷೇತ್ರವನ್ನು ತಗೊಂಡ್ರು ನಿಮ್ಮ ಆರಂಭದಲ್ಲಿ ನಿಮಗೆ ಅನುಮಾನ ಅವಮಾನ ಇವೆಲ್ಲವನ್ನು ಸಹಿಸಿಕೊಳ್ಳುವಂತಹ ಮನೋಭಾವನೆ ನಮ್ಮದಾಗಬೇಕು. ಬಹುಶಃ ಇವ್ರು ಹೇಳಿದ್ರು 1 ವರ್ಷ ಆಗ್ಬೋದು ನಿಮ್ಮನ್ನು ಗುರ್ತಿಡಿಯೋದಕ್ಕೆ, ನೀನು ಆ 1 ವರ್ಷದವರೆಗೂ ತಾಳ್ಮೆಯಿಂದ ಇದ್ದು ಪ್ರಯತ್ನ ಮಾಡಿದ್ರೆ ಉಳ್ಕೋತೀಯ. ಓ ಇವರು ಅನುಮಾನ ಪಡ್ತಾವ್ರಿಂದ ಹೇಗೆ ನೀನು ಎಕ್ಸಿಟ್ ಆಗ್ಬಿಟ್ರೆ ಬಹುಶಃ ನೀನು ಅಲ್ಲಿ ಅಸ್ತಿತ್ವ ಉಳಿಸ್ಕೊಳಕ್ಕೆ ಅನುಮಾನ ನಿಜ ಆಗಬಹುದು. ಹಾಂ, ಅನುಮಾನ ನಿಜ ಅನ್ಕೊಂಡ್ಬಿಡ್ತಾರೆ. ಹೌದು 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 ಭಾಳ ಸರಿ. ನೀವು ಇಲ್ಲಿ ಬಂದಾಗ ನಿಮಗೆ
ಇದೊಂದು ಕ್ರೀಡೆ ಅಲ್ಲ, ಇದೊಂದು ಯಶಸ್ಸಂತ ಸಿಗೋದಕ್ಕೆ ಇದು ಕ್ರೀಡೆ ಅಲ್ಲ, ಹೋರಾಟ. ಇದು ಯಾವಾಗ ಯಶಸ್ಸು ಸಿಗುತ್ತೋ, ಯಾವಾಗ ಗುರು ತಿಡಿತಾರೋ ಒಂದು ಗೊತ್ತಿಲ್ಲ. ಸೊ ನಿಮ್ಮ ಶುರುವಿನಲ್ಲಿ ನಿಮ್ಗೆ ಏನು ಅನಿಸ್ತಾ ಇತ್ತು, ಈ ಮಾತುಗಳೆಲ್ಲ ಬರ್ತಾ ಇತ್ತ? ತುಂಬ ಈಗಲೂ ಬರ್ತಾ ಇದೆ, ಈಗಲೂ ಬರ್ತಾ ಇದೆ. ಶುರುವಿನಲ್ಲ ಅಂದ್ರೆ ಈಗಲೂ ಬರ್ತಾ ಇದೆ. ಕೆಲವ್ರು ಏನಾಗುತ್ತೆ ನೋಡಿ ಅಂದರೆ, ಮನುಷ್ಯನಿಗೆ ಶತ್ರುಗಳು ಹುಟ್ಟಬೇಕು ಅಂತಂದರೆ ನೀವು ಕೆಟ್ಟ ಕೆಲಸನೇ ಮಾಡಬೇಕು ಅಂತ ಏನಿಲ್ಲ, ನೀವು ಯಶಸ್ಸನ್ನು ಸಂಪಾದನೆ ಮಾಡಿದ್ರು ಶತ್ರುಗಳು ಹುಟ್ಕೋತಾರೆ. ಸತ್ಯ ಹೇಳಿದ್ರು ಸಾಕು. ಅಲ್ಲಲ್ಲ, ನೀವು ಯಶಸ್ಸನ್ನು ಸಾಧಿಸಿದ್ರೆ ಮೆಜಾರಿಟಿ ಶತ್ರುಗಳು ಹುಟ್ಕೊಳ್ಳೋದೆ ಅಲ್ಲಿ. ನನ್ನ ಜೊತೆ ಹೆಂಗೋ ಇದ್ದ ಇವನೇನೋ ಆಗ್ಬಿಡ್ತಾವನಲ್ಲಪ್ಪ ಅಂತ ಹೇಳಿ ಅವ್ರ ಮನಸ್ಸಲ್ಲಿ. ಇಲ್ಲಿ ಇನ್ನೊಂದು ಏನು ಗೊತ್ತಾ ಸರ್, ಈಗ ನಾನು ಒಂದು ನೇರವಾಗಿ ಹೇಳ್ತೀನಿ, ನಾನು ಒಂದು ಹೇಳ್ತೀನಿ, ಇದು ಯಶಸ್ಸು ಅಥವಾ ನಾವೇನೋ ಆಗ್ಬಿಡ್ತಾ ಇದ್ದೀವಿ ಇನ್ನೊಂದೇನೋ ಆಗ್ಬಿಡ್ತೀವಿ ಅದಲ್ಲ ಸರ್, ಇದು ನಮ್ಮ ಕೆಲಸ ಸರ್, ಇದು ನನ್ನ ಜವಾಬ್ದಾರಿ, ನನ್ನ ಕನ್ನಡ ಕೆಲಸ, ನಮ್ಮ ಕನ್ನಡ ಕೆಲಸ, ನನ್ನ ನಾಡು ನುಡಿ ವಿಚಾರವಾಗಿ ನಾನು ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದೀನಿ. ಯಾರು ಜನ ಸತ್ಯ ಅಂತ ಅನ್ನಿಸ್ತಾ ಅದು ಒಪ್ಕೋತಾ ಇದ್ದಾರೆ ಕರೆಕ್ಟು ಇದು ಮಾಡ್ತಾ ಇರೋದು ಸರಿ ಅಂತ ಅನ್ನಿಸ್ದಾಗ ನಮಗೆ ಗೊತ್ತಿಲ್ಲದಂಗೆ ಜನ ನಮ್ಮನ್ನು ಮೇಲೆ ಕರ್ಕೊಂಡು ಹೋಗ್ತಾರೆ. ಆದರೆ ನನ್ನ ಉದ್ದೇಶ ಒಂದಿದೆ, ನನ್ನ ಕಟ್ಟ ಈ ವಿಡಿಯೋ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನನ್ನು ಯಾರೆಲ್ಲ ನಂಬಿದ್ದಾರೆ ಕನ್ನಡಿಗರು, ರೂಪೇಶ್ ರಾಜಣ್ಣ ಅಂತ ಯಾರೆಲ್ಲ ನಂಬಿದ್ದಾರೋ, ನನ್ನ ಉಸಿರಿರೋ ತನಕ ಅವ್ರಿಗೆ ನಾನು ಮೋಸ ಮಾಡಲ್ಲ. ಇದಂತೂ ಸತ್ಯ ಹೇಳ್ತೀನಿ. ಅವ್ರು ಏನು ಬೇಕಾದರೂ ಹೇಳ್ಕೊಳ್ಳಿ, ಅವ್ರು ಏನು ಬೇಕಾದರೂ ಅಂದ್ಕೊಳ್ಳಿ. ರೂಪೇಶ್ ರಾಜಣ್ಣ ಪ್ರಾರಂಭದ ದಿನ ಕನ್ನಡ ಕೆಲಸ ಶುರು ಮಾಡಿದಾಗ ಹೇಗಿದ್ದನೋ ಇವತ್ತು ಹಾಗೆ ಇದ್ದೇನೆ. ನಿಮ್ಮ ನೋಡೋ ದೃಷ್ಟಿ ಬದಲಾಗಿರ್ಬೋದು, ಬಟ್ ನಾನಂತೂ ಬದಲಾಗಿಲ್ಲ, ನಾನು ಹಿಂಗೆ ಇದ್ದೀನಿ. ನಾನು ಎಷ್ಟೇ ಮುಂದಕ್ಕೆ ಹೋಗ್ಬೋದು, ನಾನು ಏನೇ ಆಗ್ಬೋದು ಅಥವಾ ನೀನೇನೇ ಕೆಳಗಡೆ ಬರ್ಬೋದು, ಆದರೆ ನನ್ನ ಹೃದಯ ಯಾವತ್ತೂ ಕನ್ನಡ, ಕನ್ನಡಿಗ, ಕರ್ನಾಟಕಕ್ಕೋಸ್ಕರ ಸದಾ ಮಿಡಿತಾ ಇರ್ತದೆ. ಇದಂತೂ ಸತ್ಯ.